ಸೌಬಲರಾಜ ಶಕುನಿ ಸೌಬಲರಾಜ ಶಕುನಿ ನಿನ್ನ 99 ಮಂದಿ ಸಹೋದರರನ್ನು ಕೊಂದ ಆ ದುರ್ಯೋಧನನ ಮೇಲೆ ಸೇಡು ಮುದ್ರಿಸಿಕೊಳ್ಳದೆ ಏಕೆ ಶಕುನಿ ಮೌನವಾಗಿರುವೆ? ಅಂದು ನಿನ್ನ ಹತಭಾಗ್ಯ ಸಹೋದರರಿಗೆ ಕೊಟ್ಟ ಮಾತೇನಾಯಿತು? ಏನಾಯಿತು ಪಂತ? ಏನಾಯಿತು ಶಬದ? ಈ ಸೌಬಲರಾಜ ಶಕುನಿ ಆಶ್ವಾಸನೆಗಳನ್ನೇ ಅವಹೇಳನ ಮಾಡುತ್ತಿರುವ ಮರಳುಗಳೇ ಸದ್ದು! ಏನಿ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ, ಏನಿ ಪ್ರಾಗ್ಯ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ, ಅಖಂಡ ಭರತ ಕಂಡಕ್ಕೆ ಕುಹಕ ಕಂಠದ ಕುಕ್ಷೀಕತೆಯ ಪ್ರವೀಣ, ಮದಮಾಸ್ತರ್ಯದ ಮಹಾನಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ, ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ಅಂದು ನನ್ನ ಹತಭಾಗ್ಯ ಸಹೋದರರು ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಶಿಕ್ಷೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ, ಈ ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಕೈಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ನೀನು ಕೊಡುತ್ತಿದ್ದ ಆ ಒಂದು ಹಿಡಿ ಅನ್ನ, ಒಂದೇ ಒಂದು ಒಳಲು ನೀರಿನಿಂದ ನಮ್ಮಗಳ ಹಸಿವು ದಾಹ ನೀಗುತ್ತಿರಲಿಲ್ಲ ಸುಯೋಧನ, ನೀಗುತ್ತಿರಲಿಲ್ಲ. ಆದರೆ ಆ ನನ್ನ ಸಹೋದರರೆಲ್ಲರೂ ಅದೆಲ್ಲವನ್ನು ನನಗಿತ್ತು ಈ ನನ್ನ ಶ್ವಾಸಕೋಶದಲ್ಲಿ ಉದಿರು ಬತ್ತದಂತೆ ಮಾಡಿ ತಾವೆಲ್ಲರೂ ಒಬ್ಬೊಬ್ಬರಾಗೆ ಹತರಾದರು ಸುಯೋಧನ, ಹತರಾದರು. ಆ ದಾರುಣ್ಯ ದೃಶ್ಯವು ಈಗಲೂ ಈ ನನ್ನ ಸ್ಮೃತಿ ಪಟಲದಿಂದ ಅಚ್ಚುಳಿಯದೆ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದು ಕೃಶವಾಗಿರುವ ಈ ನನ್ನ ಈ ದೇಹವನ್ನು ಅಣುವಣುವಾಗಿ ತುಂಡರಿಸಿದರೂ ಕೂಡ ರಕ್ತಕ್ಕೆ ರಕ್ತ, ದೋಷಕ್ಕೆ ದ್ವೇಷ ಎಂಬ ಮಾಸ್ತರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನು ರಸಲು ಅಸಾಧ್ಯ. ದುರ್ಯೋಧನ, ಅಂದು ನೀನು ನಮಗಿತ್ತ ದೇಶದ ಬಾಲಿಯು ಈಗಲೂ ದಗದಗನೆ ದಯಿಸುತ್ತಿರುವುದು. ದಗದಗನೆದ್ದಿದ ದ್ವೇಷ ಜ್ವಾಲೆ ದಯಿಸುತ್ತಿರುವುದು ಲೋಕ ಕರಾಳೆ. ಯೋಧನ, ದಗದಗನೆದ್ದಿದ ದ್ವೇಷ ಜ್ವಾಲೆ ದಯಿಸುತ್ತಿರುವುದು ಲೋಕ ಕರಾಳೆ. ಹರಡಿದ ದಾಹವು ಎಲ್ಲೆಲ್ಲೂ ಉಳಿಯುವುದೆಂತ ಕುರುವಂಶಜರ. ಯೋಧನ, ಹರಡಿದ ದಾಹವು ಎಲ್ಲೆಲ್ಲೂ ಉಳಿಯುವುದೆಂತ ಕುರುವಂಶಜರು. ದಗದಗ ನೆದ್ದಿದ ದ್ವೇಷ ಜ್ವಾಲೆ ದಯಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿ ನಮ್ಮನ್ನು ಕುರುಪತಿ ತಂದರು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನ. ಸೋಲಿಸಿ
ನಮ್ಮನ್ನು ಕುರುಪತಿ ತಂದನು ಹಸ್ತಿನಾವತಿಯ ಸೆರೆಯೊಳಗಿಟ್ಟನು ಅಣ್ಣ ತಮ್ಮಂದಿರು ನೋರುವರು ನಾವು ಸುಯೋಧನ ಅಣ್ಣ ತಮ್ಮಂದಿರು ನೋರುವರು ನಾವು ನಮಗೊದಗಿತು ಈ ಸೆರೆಮನೆಯಳು ಸಾವು ನಮಗೊದಗಿತು ಈ ಸೆರೆಮನೆಯಳು ಸಾವು ದಗದಗ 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 ನೆತ್ತಿದ ದ್ವೇಷ ಜೋಲೆ ದಯಿಸುತ್ತಿರುವುದು ಲೋಕ ಕರಾಳೆ ನೋರೊಬ್ಬ ಉಳಿದಿಯ ನೀಗ ತೀರಿಸಲು ಜನ ಸಾಲವ ಬೇಗ ನೋರೊಬ್ಬ ಉಳಿದಿಯ ನೀಗ ತೀರಿಸಲನು ಜನ ಸಾಲವ ಬೇಗ ಎಮ್ಮರವಾಗಿದೆ ಎಣ್ಣೆಯ ಸಾಡು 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 ಎಮ್ಮರವಾಗಿದೆ ಎಣ್ಣೆಯ ಸಾಡು ಸ್ಮಶಾನವೆನಿಸುವುದು ಕೌರವ ನಾಡ ಎಮ್ಮರವಾಗಿದೆ ಎಣ್ಣೆಯ ಸಾಡು ಸ್ಮಶಾನವೆನಿಸುವುದು ಕೌರವನ ದಗದಗ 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 ನೆದ್ದಿದ ದ್ವೇಷ ಜೋಲೆ ದಯಿಸುತ್ತಿರುವುದು ಲೋಕ ಕರಾಳೆ ಲೋಕ ಕಾಳೆ ಸುಯೋಧನ ಅಂದು ನಾನು ಸಹ ನಿನ್ನಂತೆ ಈ ನನ್ನ 99 ಮಂದಿ ಸಹೋದರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ರಾಜಾದಿರಾಜ ರಾಜ ಸಾರ್ವಭೌಮ ಶಕುನಿ ಮಹಾರಾಜನಿಗೆ ಜೈಪರ ಶಕುನಿ ಮಹಾರಾಜನಿಗೆ ಜೈಪರ ಶಕುನಿ ಮಹಾರಾಜನಿಗೆ ಜೈಪರ ಅಂದು ನಾನು ಸಹ ನಿನ್ನಂತೆ ಈ ನನ್ನ 99 ಮಂದಿ ಸಹೋದರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರಾಜರಿಂದ ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ಈ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು ಸುಯೋಧನ, ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ, ಅಂತೆ ನಾನು ನಿನ್ನೊಡನೆ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಮೋಸಗಾರರನ್ನು, ಅದರಲ್ಲೂ ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಂಡುಣಿಯಂತೆ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಈ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ನೀನು ಯಾವ ಮದದಿಂದ ಮರೆಯುತ್ತಿರುವೆ? ರಾಜ್ಯದ ಮದ, ಅಧಿಕಾರದ ಮದ. ಅಧಿಕಾರ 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 ಬಲದಿಂದ ಕಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಾನು ನೋಡುವೆ, ನಾನು ನೋಡುವೆ. ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶದ ಹೊಂಚು ಇದೆ ನನ್ನ ತಲೆಯಲ್ಲಿ. ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶದ ಹೊಂಚು ಇದೆ ನನ್ನ ಎದೆಯಲ್ಲಿ. ದರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ ಸುಯೋಧನ, ದರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶದ ಹೊಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕುಲನಾಶದ ಹೊಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು ಸುಯೋಧನ.
ತಪ್ಪು ಇಲ್ಲ ನನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಬಲದಿಂದ ಕೊಂಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಹೆಚ್ಚ ನಾನು ನೋಡುವೆ ತಾಯಿ ನಾನು ನೋಡುವೆ ಮುಂದೆ ಶೂರತನದಿ ಬಾಡವಿರುವ ಧೀರ ಪಾರ್ಥನು ಮುಂದೆ ಶೂರತನದಿ ಬಾಣ ಬಿಡುವ ಧೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ನಿನ್ನ ತೊಡೆ ಹುಟ್ಟಿ ಕೆಡುವನು ತನ್ನ ಗದೆಯಿಂದ ನಿನ್ನ ತೊಡೆ ಹುಟ್ಟಿ ಕೆಡುವನು ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಬಲದಿಂದ ಕೊಂಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಹೆಚ್ಚ ನಾನು ನೋಡುವೆ ತಾಯಿ ನಾನು ನೋಡುವೆ ಸುಯೋಧನ ದುಷ್ಟ ದುರ್ವೇದಿ ಅಟ್ಟಹಾಸದಿಂದ ಮೆರಳಿತ್ತಿರುವ ದುರ್ಯೋಧನೆ ಕೇಳು ಅಣ್ಣ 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 ಹಳಬೇಡಿ ಹಳಬೇಡಿ ನನ್ನಾದ ಭಾಗ್ಯ ಸೋದರರೇ ಹಳಬೇಡಿರಿ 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 ನನ್ನಾದ ಭಾಗ್ಯ ಸೋದರರೇ ಹಳಬೇಡಿರಿ ಆ ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮಗೆ ನಿರಾಜನವನ್ನು ಮಾಡಿಸುವೆನು ದುರ್ಯೋಧನ ನರಕದ ಭಯಂಕರ ಹಿಂಸೆಗಿಂತಲೂ ಈ ಮುಂದೊದಗುವ ಕುರುಕ್ಷೇತ್ರ ಯುದ್ಧದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಭಯಾನಕ ಅತಿ ಭಯಾನಕವಾದುದು ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ನಿನಗಾಗಿ ಒಂದು ನಿಟ್ಟಿಸಿರು ಬಿಡುವರಿಲ್ಲವಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ಇಳಿಸುವೆ ಯಾರಿಗೆ ಮಾವ ನರಕದ ಮಾರ್ಗ ನಿನಗೆ ಅಲ್ಲವಯ್ಯ ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಆಹಾ ಏನಯ್ಯ ಹಸಿದ ಹೆಪ್ಪುಲಿಯಂತೆ ಆರ್ಭಟಿಸುತ್ತಾ ಬಂದೆಯಲ್ಲಯ್ಯ ಮಾವ ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ ಚಿಂತೆ ಏಕೆ ಕುರುರಾಜ ಜಯದ್ರಥ ಕೃತ ವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ ನಾನದಕ್ಕಾಗಿ ಚಿಂತಿಸುತ್ತಿಲ್ಲ ಶಕುನಿ ಈ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋಳ್ಬಲದಿಂದ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲೆ ಆದರೆ ಜ್ಞಾತಿ ಹಿಂಸೆ ಸ್ವಯೂತ ಕಲಹ ಉಚಿತವೇ ಮಾವ ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಅದೆಷ್ಟೋ ವಿಧವಾಗಿ ಹೇಳಿದನು ಆದರೆ ಮಾವ ನಾನಾತನ ಮಾತುಗಳನ್ನು ಅಭಿಮಾನದಿಂದಲೇ ನಿರಾಕರಿಸಿದೆನು ಸುಯೋಧನ ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು
ಆತನ ಮಾತು ಪರಿಗ್ರಹಿಸವಲ್ಲ ಬಿಡು ಸುಯೋಧನ. ಸಹೋದರ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ. ಅಗದ ಸಹೋದರ, ಕೊಂಡರನ್ನು ಭೇದಿಸಿ ಜಯ ಪಡುವೆನು ಈ ಕ್ಷಣ. ಅಗದ ಕೊಂಡರನ್ನು ಭೇದಿಸಿ ಜಯ ಪಡುವೆನು ಈ ಕ್ಷಣ. ಹೊದದಿ ನೆರವಾದವರನ್ನು ಬಲಿಯ ಕೊಡುವೆ ಈ ಕ್ಷಣ. ಅಗದ ಸಹೋದರ, ಹೊದದಿ ನೆರವಾದವರನ್ನು ಬಲಿಯ ಕೊಡುವೆ ಈ ಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ. ಅಗದ ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರೋನಂತೆ. ನಾಳೆ ಪ್ರಾಂತಂ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ. ಶಾಂತಿ ಸಂಧಾನ ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಚಿಂತಿಸಬೇಡ, ನಡೆ ಸಹೋದರ. ಅಗದ! ಸಿದ್ಧ ಮಾಡು. ಸಾಕು ದುರುಳರ ದುರಗ್ಗದಲ್ಲಿ ಸರಸ, ಸಾಕು ದುರುಳರ ದುರಗ್ಗದಲ್ಲಿ ಸರಸ. ಸರಸದ ವಿರಸವನೆಸಗಿದ ಪರಿಯ ಅಗದ, ಸರಸದ ವಿರಸವನೆಸಗಿದ ಪರಿಯ. ಸಾಕು ದುರುಳರ ದುರಗ್ಗದಲ್ಲಿ ಸರಸ. ಮಾನಹಾನಿಯ ವಿರಚಿತ ಎಮಗೆ, ಮಾನಹಾನಿಯ ವಿರಚಿತ ಎಮಗೆ. ವಿದುರನ ಮನೆಯಲ್ಲಿ ಕುಳಿತಿಯನು, ವಿದುರನ ಮನೆಯಲ್ಲಿ ಕುಳಿತಿಯನು. ಬಿಡು ಬಿಡು ದರ್ಪದ ನುಡಿಗಳ ಸಹಿಸಿ ಅಗದ ಸಹೋದರ, ಬಿಡು ಬಿಡು ದರ್ಪದ ನುಡಿಗಳ ಸಹಿಸಿ. ಸಾಕು ದುರುಳರ ದುರಗ್ಗದಲ್ಲಿ ಸರಸ, ಸಾಕು ದುರುಳರ ದುರಗ್ಗದಲ್ಲಿ ಸರಸ, ಸಾಕು ದುರುಳರ ದುರಗ್ಗದಲ್ಲಿ ಸರಸ. ಅಗ್ರಜ, ಆ ದರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುವುದಿಲ್ಲ. ಆಗಲೇ ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಅವನದೆಷ್ಟೊಂದು ಅವಹೇಳನ ಅಗ್ರಜ. ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರು ಮುಚ್ಚಾದಿರುವರು. ಈ ದಿನ ವಿದುರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಆಸ್ಥಾನಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ನಡೆ ಸಹೋದರ. ಅಗ್ರಜ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕೃತ್ರಿಮ ಜಾಲದ ಮೂಲವ ತಿಳಿಯುವುದೇ ಅಣ್ಣ. ಸಹೋದರ, ಮುರಾರಿ ಕೃಷ್ಣನ ಕೃತ್ರಿಮ ಜಾಲದ ಮೂಲವ ತಿಳಿಯುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ನಮಗೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ನಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೆಯರ ಆ ಗಲ್ಲನ ಮರ್ಮವ ಹರಿಯದೆ ಪರಿದುಡುಕುವುದೇ. ನಲ್ಲೆಯರ ಆ ಗಲ್ಲನ ಮರ್ಮವ ಹರಿಯದೆ ಪರಿದುಡುಕುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಆ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು ಒಪ್ಪದು ಒಪ್ಪದು. ಸಹೋದರ, ನೋಡಿದೆಯಾ ಮಾವ ನನ್ನ ತಮ್ಮನ ಕ್ರೋಧಾಗ್ನಿ ಜ್ವಾಲೆಯನ್ನ? ಮದಗಜಗಳೆಷ್ಟೇ ಇದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ. ಆದಿರಲಿ ಮಾವ, ಕೃಷ್ಣನ ಸಂಧಾನಕ್ಕೆ ನಾನೀಗ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಆಗಿದ್ದಲ್ಲಿ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಓರ್ವ ದಾಸಿ ಪುತ್ರನೇ ಪ್ರಾರಂಭದಲ್ಲಿಯೇ ಸಹಿಸಲಾಗದಷ್ಟು ಅಪಮಾನ. ನೀನು ಈ ಅಪಮಾನವನ್ನು ಹೇಗೆ ಸಹಿಸಬಲ್ಲೆ ಕೌರವೇಶ್ವರ? ಅಲ್ಲವಯ್ಯ, ಪಾಂಡವರು ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದೆಂದರೇನು? ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಕುರುಕ್ಷೇತ್ರದ ಭಿಕ್ಷುಕರ ಯಾಚನಾಂಜಲಿ ಇಡುವುದು ನಿನಗೆ ಉಚಿತವೇ ಸುಯೋಧನ? ಮಾವ,
ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಗಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಆತನು ಅವತರಿಸಿರುವನು. ಯಾರು ಅವನ ಭಕ್ತಿ ವೈರಾಗ್ಯಗಳ ಪ್ರದರ್ಶನಕ್ಕೆ ಮುರುಳಾಗಿ ಆತನನ್ನು ಭಗವಂತನ ಅವತಾರವೆಂದು ಪೂಜಿಸಲ್ಪಡುವರೋ ಆತನನ್ನೇ ಧ್ವಂಸ ಮಾಡುವನು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆ ಅಂತಹ ಮಿತ್ರರಾಗಿದ್ದರು. ಹೌದು ಮಾವ. ಕಾರಣವಿಲ್ಲೇ ಅವರನ್ನು ಸಮ್ಮತಿಸಿದನು. ಅಷ್ಟು ಮಾತ್ರವಲ್ಲ ಸುಯೋಧನ, ಕಂಸನನ್ನು ವಧಿಸಿ ಹರಳು ಮರುಳು ಮುದುಕನಾದ ಆ ಉಗ್ರಸೇನನನ್ನು ನೆಪಪಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳಿರಿಸಿದನು ಸುಯೋಧನ. ಇಂಥವನಿಗೆ ನಿನ್ನಿಂದ ಮನ್ನಣೆಯ ಕೌರವೇಶ್ವರ. ಮಾವ, ಕೃಷ್ಣನ ಮೇಲಿನ ದ್ವೇಷದಿಂದ ಹಾಗಾದರೆ ನನ್ನನ್ನೇಕೆ ದ್ವಾರಕ್ಕೆ ಕಳಿಸಿದೆ? ಅದಕ್ಕೊಂದು ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನು ಬೇಡುವುದು ಈ ಕೌರವೇಶ್ವರಿಗೆ ಉಚಿತವಾದ ಕಾರ್ಯವಾಗಿತ್ತೆ. ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಏನದು ಮಾವ ನಿಮ್ಮ ಉದ್ದೇಶ? ಯಥಾ ಸಮಯಕ್ಕೆ ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತು ಅದರೊಡನೆ ಸರಸವಾಡಬಹುದು. ಕೃಷ್ಣನಿಗಿಂತ ಅವನ ವಿಜಯೋನ್ಮುಕ್ತವಾದ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಆದರೆ ಆ ಬಡಪಾಯಿ ಅರ್ಜುನನು ನಿನ್ನನ್ನು ಅದರಿಂದಲೂ ಪಾರು ಮಾಡಿದನು ಸುಯೋಧನ. ಮಾವ, ಆ ಕೃಷ್ಣನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಪುಣ್ಯ, ನಿನ್ನಿಂದ ಈ ಮಾತುಗಳು ಬಲೆ ಬಲೆ. ಆ ಪಾಂಡವರೆಲ್ಲರೂ ಆ ಕೃಷ್ಣನ ಆಜ್ಞಾಧಾರಕರು ಸುಯೋಧನ. ಅಷ್ಟು ಮಾತ್ರವಲ್ಲದೆ ಆ ಪಾಂಡವರನ್ನು ಕೃಷ್ಣನಿಂದ ಯಾರು ಬೇರ್ಪಡಿಸಲಾಗದು ಸುಯೋಧನ, ಬೇರ್ಪಡಿಸಲಾಗದು. ಒಂದು ವೇಳೆ ನೀನು ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ನಾಂದಿ. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಪಾಂಡವರಿಗೆ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದೆಂದರೇನು? ಒಂದು ವೇಳೆ ಭಕ್ತಿ ವೈರಾಗ್ಯಗಳ ಪ್ರದರ್ಶನಕ್ಕೆ ಮರುಳಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸಬಲ್ಲೆ ಕೌರವೇಶ್ವರ? ಸರಿಯಾಗಿ ಹೇಳಿದೆ ಸೌಭದ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವನು ಅಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು ಸುಯೋಧನ, ಆಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಸುಯೋಧನ. ಏನದು ಮಾವ ನಿಮ್ಮ ಸಲಹೆ? ಯಥಾ ಸಮಯಕ್ಕೆ ವಿಜ್ಞಾಪಿಸಿ ಹೇಳುವೆನು ಸುಯೋಧನ. ಆಗಲಿ ಮಾವ, ನಿಮ್ಮ ಸಲಹೆ ಹೊರತಾಗಿ ಈ ಕೌರವೇಶ್ವರನ ಮತ್ತಾವ ಕಾರ್ಯವನ್ನು ಮಾಡುವುದಿಲ್ಲ. ಈ ದುರ್ಯೋಧನನ ಛಲ ಇದೆಯಲ್ಲ, ಅದು ಕಗ್ಗಲ್ಲಿನಂತೆ ಆಚಲ. ಯಾರು ಎನ್ನೆದುರಿಸಬಲ್ಲವರು, ಯಾರು ಎನ್ನೆದುರಿಸಬಲ್ಲವರು, ಈ ಛಲದಂತ ಮಲ್ಲನೋ ಅವನಾರು ಎನ್ನೆದುರಿಸಬಲ್ಲವರು. ಮಾವ, ಹಿಡಿದ ಆಟವನ್ನು ಬಿಡದೆ ಸಾಧಿಸಿ ಕೆಡುಕರವರನ್ನು ಕೊಲ್ಲುವ ನಾನು. ಮಾವ, ಹಿಡಿದ ಆಟವನ್ನು ಬಿಡದೆ ಸಾಧಿಸಿ ಕೆಡುಕರವರನ್ನು ಕೊಲ್ಲುವೆ ನಾನು. ಹೇಳಿ ನೀಚನ ತಲೆ ಬರೆಯುವೆಲ್ಲ, ಹೇಳಿ ನೀಚನ ಸದೆ ಬರೆಯುವೆಲ್ಲ. ಯಾರು ಎನ್ನೆದುರಿಸಬಲ್ಲವರು, ಈ ಛಲದಂತ ಮಲ್ಲನಿಗೆ ಅವನಾರು ಎನ್ನೆದುರಿಸಬಲ್ಲವರು. ಆಗ ಹೆಂಡತಿ ಮಾನವ ರಕ್ಷಿಸಲಾರು, ಹುಂಡ ಪಾಂಡವರ ರುಂಡವ ಕಳೆಯುವ. ಹೆಂಡತಿ ಮಾನವ ರಕ್ಷಿಸಲಾರದ ಪೊಂಡ ಪಾಂಡವ ರುಂಡವ ಕಳೆದು ಹೇಳಿ ಮೀಸಲ
ಬಲ್ಲವನು ಈ ಛಲದಂತ ಮಲ್ಲನಿಗೆ ಅವನಾರು ಇನ್ಯಾರು ಎನ್ನೆದುರಿಸಬಲ್ಲವನು. ಕುರುಕುಲದ ರಣಕಲಿ ನೀನಾಗುವೆ ರಣರಂಗದಲ್ಲಿ ನರಬಲಿ. ದುರ್ಯೋಧನ, ಶಕುನಿ ಶಕುನಿ ಎಂಬ ಮೂರಕ್ಷರದ ಗೂಢಾರ್ಥವೇನಾದರೂ ಬಲ್ಲೆಯ? ಹೇಳುವೆನು ಕೇಳು ಮರುಳೆ. ಶ ಎಂದರೆ ಶಸ್ತ್ರಾಸ್ತ್ರಗಳನ್ನಿಡಿಯದೆ ಶಪಥ. ಓ ಎಂದರೆ ಕಳಂಕ ಸ್ವರೂಪವಾದ ಈ ನಿನ್ನ ಕುರುಕುಲವನ್ನು. ನೀ ಎಂದರೆ ನಿನ್ನವರಿಂದಲೇ ನಿನ್ನ ನಿರ್ನಾಮ. ಶಕುನಿಯಿಂದ ಕುರುವಂಶ ನಿರ್ನಾಮ. ಸುಯೋಧನ, ಅಲ್ಲಿಯವರಿಗೆ ಈ ಶಕುನಿಗೆ ಎಲ್ಲಿಯ ಆನಂದ, ಎಲ್ಲಿಯ ಪರಮಾನಂದ? ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕುರುಕ್ಷೇತ್ರದ ಸಂಗ್ರಾಮ. ಯೋಧನ, ಕುರುಕ್ಷೇತ್ರದ ಸಂಗ್ರಾಮ ಈ ಕುರುಕುಲ ವಂಶದ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಈ ಕುರುಕುಲ ವಂಶದ ನಿರ್ನಾಮ. ಪಾಂಡವರಿಗೆ ಜಯವೋ, ಆ ಕೌರವರಿಗಪಜಯವೋ. ಪಾಂಡವರಿಗೆ ಜಯವೋ, ಆ ಕೌರವರಿಗಪಜಯವೋ. ಆನಂದ ಆನಂದ ಆ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪದ ಎಡೆಮೆಟ್ಟಿ, ಸೇಡಿನ ಸರ್ಪದ ಎಡೆಮೆಟ್ಟಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪದ ಎಡೆಮೆಟ್ಟಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಹೊಂದುವೆನೋ. ಯೋಧನ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಹೊಂದುವೆನೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಕೊಪ್ಪಿಸುವೆ, ಕೌರವ ಕುರಿಗಳ ಕೊಪ್ಪಿಸುವೆ, ಆ ಕುರಿಗಳ ರಣದಲ್ಲಿ ಕೊಲ್ಲಿಸುವೆ. ಯೋಧನ, ಕೌರವ ಕುರಿಗಳ ಕೊಪ್ಪಿಸುವೆ, ಆ ಕುರಿಗಳ ರಣದಲ್ಲಿ ಕೊಲ್ಲಿಸುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ನೀವಿಂದು. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ನೀವಿಂದು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ
ಭಾರಂಗ ರಂಗ ರಂಗ ಬಾರಂಗ ಎನ್ನ ಬಾಯಿಗೆ ಬರದು ಪರಮಾತ್ಮ ಬಾರಂಗ ಎನ್ನ ಬಾಯಿಗೆ ಬರದು ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಪರಮಾತ್ಮ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಬಾರಂಗ ಪರಮಾತ್ಮ ಹಗಲಲ್ಲಾಗಲಿ ಇರುಳಲ್ಲಾಗಲಿ ಪರಮಾತ್ಮ ಹಗಲಲ್ಲಾಗಲಿ ಇರುಳಲ್ಲಾಗಲಿ ಹಾಡುವಾಗಲಿ ನಲಿದಾಡುವಾಗಲಿ ಪರಮಾತ್ಮ ಹಾಡುವಾಗಲಿ ನಲಿದಾಡುವಾಗಲಿ ಏನೇ ಬರಲಿ ನಿನ್ನ ದಯೆ ಇರಲಿ ಪರಮಾತ್ಮ ಏನೇ ಬರಲಿ ನಿನ್ನ ದಯೆ ಇರಲಿ ಹರಿನಾರಾಯಣ ಕೈ ಬಿಡಬೇಡಯ್ಯ ಹರಿನಾರಾಯಣ ಕೈ ಬಿಡಬೇಡಯ್ಯ ಮಾರಂಗ ರಂಗ ರಂಗ ಪರಮಾತ್ಮ ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಯಾವ ಮಹಿಮಾ ಪುರುಷರನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನ ಆಚರಿಸಿ ಬಳಲುತ್ತಿರುವರೋ ಅಂತಹ ಸರ್ವವ್ಯಾಪಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರುವೆನು. ಕೃಷ್ಣಾರ್ಪಣಮಸ್ತು. ಮೊರೆ ಕೇಳಿ ನೀ ಬಾರಯ್ಯ ಮುರಾರೇ, ಭಕ್ತರ ಮೊರೆಯಾಲಿಸಿ ಶೌರೇ. ಮೊರೆ ಕೇಳಿ ನೀ ಬಾರಯ್ಯ ಮುರಾರೇ, ಭಕ್ತನ ಮೊರೆಯಾಲಿಸಿ. ರುಕ್ಮಿಣಿ ಲೋಲ ವಾರಜಮಾಲ ಪರಮಾತ್ಮ, ರುಕ್ಮಿಣಿ ಲೋಲ ವಾರಜಮಾಲ ವರಗುಣಶೀಲ ವಸುದೇವ ಬಾಲ ಪರಮಾತ್ಮ, ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ
ಪರಮಾತ್ಮ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರ ನೀರಜಲೋಚನ ದರುಶನ ತಾರ ಮೊರೆ ಕೇಳಿ ನೀ ಬಾರಯ್ಯ ಮುರಾರೇ ಭಕ್ತರ ಮೊರೆಯಾಲಿಸಿ ಮೊರೆ ಕೇಳಿ ನೀ ಬಾರಯ್ಯ ಮುರಾರೇ ಭಕ್ತರ ಮೊರೆಯಾಲಿಸಿ ಶೌರೇ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಭಕ್ತ ಶಿರೋಮಣಿ ವಿದುರ ಪರಮಾತ್ಮ ಕುಶಲವೇ? ಪರಮಾತ್ಮ ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತಯ್ಯ ತಂದೆ. ವಿದುರ ತಮ್ಮ ಪಾದದ ಧೂಳಿನಿಂದ ನನ್ನ ಕುಟಿರವು ಪವಿತ್ರವಾಯಿತು ದೇವ, ಪವಿತ್ರವಾಯಿತು. ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನ್ ಪೋಲ್ವಾ ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಶಿರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದರೆಯರ ರಸ ಕೃಷ್ಣ ಮುಕ್ಕೋಟಿ ವಂದನವನ್ನು ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಸ್ತೆ ನಮಃ ಬೆಳಗಿದೆಯ ಮನ ಮಂದಿರದೇ ಪರಮಾತ್ಮ ಬೆಳಗಿದೆಯ ಮನ ಮಂದಿರದೇ ಹರಸಿದೆಯ ಅಂಧಕಾರ ಮನದೇ ಹರಸಿದೆಯ ಅಂಧಕಾರ ಮನದೇ ಬೆಳಗಿದೆಯ ಮನ ಮಂದಿರದೇ ಪರಮಾತ್ಮ ಪಾಲ ಕಡಲೊಳು ಲೀಲೆಯಿಂದಾಡಿದ ಲೀಲಲೋಚನನೆ ಬಂದೆಯ ಪರಮಾತ್ಮ ಪಾಲ ಕಡಲೊಳು ಲೀಲೆಯಿಂದಾಡಿದ ಲೀಲಲೋಚನನೆ ಬಂದೆಯ ಜಡನ ಕಡಲು ಅರಿಯೇ ಕಡುಶಿಲೆಯಾದದಿ ಜಡನ ಕಡಲು ಅರಿಯೇ ಕೊಯ್ಲರು ವೃತ್ತಿಯ ಮಾಡಿದೆಯ ಪರಮಾತ್ಮ ಭವ್ಯ ಮೂರುತಿಯ ಮಾಡಿದೆಯ ಪರಮಾತ್ಮ ತರಳ ಮೊರ ಕೇಳಿ ದುರಳ ಹಿರಣ್ಯನ ಕರುಳಳು ಬರುಳಳು ಧರಿಸಿದೆಯ ಪರಮಾತ್ಮ
ತರಳ ಮೊರ ಕೇಳಿ ದುರಳ ಹಿರಣ್ಯನ ಕೊರಳೊಳು ದರಳೊಳು ಧರಿಸಿದೆಯ ದರಗ ಕರ ಕೇಳಿ ಕರೆಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಪರಮಾತ್ಮ ಹರಿಯ ಮೊರ ಕೇಳಿ ಕರೆಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಪರಿಜನ ಹರಿಯ ನಂದನನ ರೂಪವೇ ನಿನ್ನ ಹರಿಯ ನಂದ ಗುಣ ರೂಪನೇ ನಿನ್ನ ಕರನೊಳಳು ಮನದೊಳಗೆ ಸ್ಮರಿಸುವೆ ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ. ವಿದುರ ಪರಮಾತ್ಮ ವಿದುರ ಪರಮಾತ್ಮ ನೀನೇನು ಸಾಮಾನ್ಯನ ವಿದುರ ವಿದುರ ನಾನೇನು ಕಾರ್ಯಾರ್ಥಕವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರಬೇಕಾದ್ರೆ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ಇಲ್ಲಿವರೆಗೂ ಸೆಳೆದು ತಂದಿತ್ತು. ವಿದುರ ನೀನೇನು ಸಾಮಾನ್ಯನೇ ವಿದುರ ಪರಮಾತ್ಮ ನಾನು ಮಾರ್ಗಾಯಿಸಿಯಿಂದ ಬಳಲಿ ಬಂದಿರುನು ತುಂಬ ಹಸಿವಾಗುತ್ತಿದೆ, ತಿನ್ನಲು ಏನಾದರೂ ಆಹಾರ ಇದ್ರೂ ಕೊಡುವುದರ. ಪರಮಾತ್ಮ ಸಕಲ ಲೋಕಗಳನ್ನೇ ತನ್ನ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ನಿಮಗೆ ಅಣುಸ್ವರೂಪನಾದ ನಾನು ಏನು ತಾನೇ ಕೊಡಬಲ್ಲೆ ದೇವ ವಿದುರ ಪರಮಾತ್ಮ ನೀನೇನು ಸಾಮಾನ್ಯನೇ ವಿದುರ ಪರಮಾತ್ಮ ಪಡವಿಯ ಭಕ್ತ ಶಿರೋಮಣಿ ನೀನೆ ವಿದುರ ಪರಮಾತ್ಮ ಪಡವಿಯ ಭಕ್ತ ಶಿರೋಮಣಿ ನೀನೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ ಪರಮಾತ್ಮ ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ ವಿದುರ ಪರಮಾತ್ಮ ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ ಎತ್ತ ಪೋದರು ಮನ ಈ ತಲೆ ಬಾರ್ಬೋದು ವಿದುರ ಪರಮಾತ್ಮ ಎತ್ತ ಪೋದರು ಮನ ಈ ತಲೆ ಬಾರ್ಬೋದು ಶಕ್ತನೆಂದೆನಿಸಿದ ವಿದುರ ವಿದುರ ಶಕ್ತನೆಂದೆನಿಸಿದ ಮತ್ತೆ ದುರ್ಯೋಧನ ವಿದುರ ಪರಮಾತ್ಮ ಶಕ್ತನೆಂದೆನಿಸಿದ ಮತ್ತೆ ದುರ್ಯೋಧನ ಭಕ್ತನೆ ನಿನಗಿಂತ ಉತ್ತಮನೆ ನೀ ಪರೆ ವಿದುರ ಪರಮಾತ್ಮ ಭಕ್ತನೆ ನಿನಗಿಂತ ಉತ್ತಮನೆ ನೀ ಪರೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ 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 ಪರಮಾತ್ಮ ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವನ ಸಾಗಿಸುತ್ತಿರುವ ನಿನ್ನ ಮಹಿಮೆ ನಾನೇನು ಅರಿಯುವುದವನೇ. ಅದಿರಲಿ ವಿದುರ ಪರಮಾತ್ಮ ನನಗೆ ತುಂಬಾ ಹಸಿವಾಗುತ್ತಿದೆ, ತಿನ್ನಲು ಏನಾದರೂ ಆಹಾರ ಇದ್ದರೆ ಕೊಡಯ್ಯ. ಪರಮಾತ್ಮ ವಿದುರ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಏನು ವಿದುರ, ಗೋಮಾತೆಯ ಕ್ಷೀರವೇ ಅದು ನನಗೆ ಅತ್ಯಂತವಾದ ಪ್ರಿಯವಾದ ಆಹಾರ. ಹಿಂದೆ ನನ್ನ ಬಾಲ್ಯ ಸ್ನೇಹಿತನಾದ ಕುಚೇಲನು ನನಗಾಗಿ ತಂದಿಟ್ಟ ಅವಲಕ್ಕಿ ಸಾರವು ಈಗಲೂ ನನಗೆ ಸವಿದಂತೆ ಜ್ಞಾಪಕವಿದೆ ವಿದುರ. ರಾಮನ ಭಕ್ತಳಾದ ಶಬರಿಯು ತಾನು ತಿಂದು ಹಾರಿಸಿಟ್ಟ ಹಣ್ಣಿನ ರುಚಿಯು ಈಗಲೂ ನನಗೆ ಜ್ಞಾಪಕವಿದೆ ವಿದುರ. ಅದೆಲ್ಲಕ್ಕಿಂತ ನಿನ್ನಲ್ಲಿರುವ ಆ ಗೋಮಾತೆಯ ಕ್ಷೀರವೇ ಉತ್ತಮವಾಗಿರುವುದು. ಎಲ್ಲ ಅದನ್ನೇ ತೆಗೆದುಕೊಂಡು ಬಾರಯ್ಯ. ಪರಮಾತ್ಮ ಏಕೆ ವಿದುರ ತವಕ ಪಡುತ್ತಿರುವೆ? ಪರಮಾತ್ಮ ಇದ್ದ ಕ್ಷೀರವನ್ನೆಲ್ಲ ತಮಗರ್ಪಿಸಿ ಉಳಿದ ಕ್ಷೀರವನ್ನೆಲ್ಲ ನಾನೇ ಪಾನ ಮಾಡಿದೆನು. ಏನು ವಿದುರ, ನನಗರ್ಪಿತವಾದ ಮೇಲೆ ಸ್ವಲ್ಪವಾದರೂ ಕ್ಷೀರ ಉಳಿದಿರಬೇಕಲ್ಲ, ಎಲ್ಲ ಅದನ್ನೇ ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ ಪರಮಾತ್ಮ ಇದು ಸ್ವೀಕರಿಸಿ. ನೋಡಿದೆಯಾ ವಿದುರ,
ತಳಭಾಗದಲ್ಲಿ ಕ್ಷೀರವಿಲ್ಲದು ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಾ? ನೀನೆಂತ ಸುಳ್ಳುಗಾರನೆಯಾ? ಪರಮಾತ್ಮ, ಅದರಲ್ಲಿ ತಮ್ಮ ತುದಿನಾಲಿಗೆಯೂ ನೆನೆಯುವಂತಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ ಇದರ? ಇದೋ ವಿದುರ, ಪರಮಾತ್ಮ, ನಾನು ಕುಡಿದ ಮಿಕ್ಕ ಹಾಲು ಹೇಗೆ ಆ ದುರ್ಯೋಧನ ಆ ಸ್ಥಾನದಲ್ಲಿ ಹೇಗೆ ಒಳೆಯಾಗಿ ಹರಿಯುತ್ತಿರು ನೀನೇನು ಒಮ್ಮೆ ನೋಡಿ ವಿದುರ. ಪರಮಾತ್ಮ, ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಬ್ರಹ್ಮಾಂಡಾಧೀಶಂ ಭುವಿಯೋ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ ಸಾಗರಾಶಯನ ಕ್ಷೀರ ಸಾಗರಾಶಯನ ಸಾಗರಾಶಯನ ಕ್ಷೀರ ಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಕ್ಷೀರ ಸಾಗರ ಶಯನ. ಪರಮಾತ್ಮ, ವಿದುರ, ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಧೇಯವು ಬಲು ಅಮರ. ಪರಮಾತ್ಮ, ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಧೇಯವು ಬಲು ಅಮರ. ಪಾಮರದೊಳು ನೀ ಕರುಣೆಯ ತೋರೆ, ಪಾಮರದೊಳು ನೀ ಕರುಣೆಯ ತೋರೆ ತಾಮಸ ನೀಗಿದ ದಾಮೋದರ, ತಾಮಸ ನೀಗಿದ ದಾಮೋದರ. ಸಾಗರ ಶಯನ ಚಿರ ಸಾಗರ ಶಯನ. ಪರಮಾತ್ಮ, ವಿದುರ, ನವಕೋಟಿ ನಾಮದ ನಾರಾಯಣ ನಿನ್ನ ಭವವೇಶ ಧರಿಸಿದ ಪಾರಾಯಣ. ಪರಮಾತ್ಮ, ವಿದುರ, ನವಕೋಟಿ ಧರಿಸಿದ ನಾರಾಯಣ ತನ್ನ ಭವವೇಶ ಧರಿಸಿದ ಪಾರಾಯಣ. ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕರುಣದಿ ಕಾಯೋ ಶ್ರೀಹರಿಯೇ, ಕರುಣದಿ ಕಾಯೋ ಶ್ರೀಹರಿಯೇ. ಸಾಗರ ಶಯನ ಚಿರ ಸಾಗರ ಶಯನ, ಸಾಗರ ಶಯನ ಚಿರ ಸಾಗರ ಶಯನ. ಪರಮಾತ್ಮ, ವಿದುರ, ಕ್ಷೀರಸಾಗರ ಶಯನಾದ ನೀನು ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿಮ್ಮನ್ನು ಎಷ್ಟು ಕೊಂಡಾಡಿದರೂ ಸಾಲದು. ನಿಮ್ಮನ್ನು ಪಡೆದ ವಸುದೇವ ದೇವಿಕೆಯರೇ ಧನ್ಯರು ತಂದೆ, ಧನ್ಯರು. ವಿದುರ, ಪರಮಾತ್ಮ, ನಾನೇನು ಕಾರ್ಯಾರ್ಥಕವಾಗಿ ಆ ದುರ್ಯೋಧನ ಬರಿಗೆ ಹೋಗುತ್ತಿರಬೇಕಾದ್ರೆ ಪರಮಾತ್ಮ,
ಏಕಿಂತು ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರ ಪಡುತ್ತಿರುವೆ. ವಿದುರ ಪರಮಾತ್ಮ ಏಕಿಂತು ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರ ಪಡುತ್ತಿರುವೆ. ಪರಮ ಭಕ್ತಿ ಸದೆ ಇರಲು ಏತಕ್ಕೆ ವಿದುರ ಪರಮಾತ್ಮ ಪರಮ ಭಕ್ತಿ ಸದೆ ಇರಲು ಏತಕ್ಕೆ ಬರಿಯ ಭ್ರಾಂತಿಯಿಂದೆದರದಿರೋ ವಿದುರ ಪರಮಾತ್ಮ ಪರಮ ಭಕ್ತಿಯಿಂದೆದರದಿರು ಭವಸಾಗರವ ದಾಟಿಸುವೆನ ವಿದುರ ಪರಮಾತ್ಮ ಭವಸಾಗರವ ದಾಟಿಸುವೆನ ಪರಮ ಭಾಗವತ ಭಕ್ತ ಶಿರೋಮಣಿಯೇ ಕಿಂತು ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರ ಪಡುತ್ತಿರುವೆ. ಪರಮಾತ್ಮ ವಿದುರ ಪರಮಾತ್ಮ ಇಂದು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳು ಮಾತನಾಡಿಕೊಂಡು ಆ ದುರ್ಯೋಧನ ಆ ಸ್ಥಾನಕ್ಕೆ ಹೋಗುವನು. ವಿದುರ ಹಿಂದೆಂದೂ ನಡೆದ ಒಂದು ವಿಚಿತ್ರವೂ ನಡೆಯುವುದು ನೀನು ನೋಡುವಂತೆ ಭಾವಿದುರ. ಪರಮಾತ್ಮ ನಿನ್ನ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿಮ್ಮನ್ನು ಎಷ್ಟು ಕೊಂಡಾಡಿದರೂ ಸಾಲದು ಪರಮಾತ್ಮ, ಸಾಲದು. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿಮ್ಮದು ತಂದೆ, ನಿಮ್ಮ ಆಗಲಿ ವಿದುರ. ಪರಮಾತ್ಮ ಜಗದ ಜೀವನದ ತನು ಹಾಡಿಸಿಕೊಂಡೆ ಮಾಯೆಯ ಕವಿಸಿ ಹಾಡಿಸಿಕೊಂಡಿಸೆ ಮಾಯೆಯ ಕವಿಸೆ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ಪರಮಾತ್ಮ ನಿಗಮಗೋಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ ನಿಗಮಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಭುವಿಯ ಭೂಮಿಯಲ್ಲಿ ಬಲ್ಲವರಿಲ್ಲ ಧರೆಯ ಜೀವದಲ್ಲಿ ಭವನಿಗೆ ಸಿಲುಕಿದ ಭ್ರಾಂತಿಯ ಮನುಜರ ಪರಮಾತ್ಮ ಭವನಿಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಬರಿ ಪಾಲಿಪ ಪರಮಾತ್ಮ ಭವರೋಗ ವೈದ್ಯ ನೀ ಬರಿ ಪಾಲಿಪ ಜಗದ ಜೀವನದ ತನು ನೇ ಹಾಡಿಸಿಕೊಂಡಿಸೆ ಮಾಯೆಯ ಕವಿಸಿ ಹಾಡಿಸಿಕೊಂಡಿಸೆ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದ ತನುನೇ ಜಗದ ಜೀವನ ತನು ನೀನು ಪರಮಾತ್ಮ ವಿದುರ ಪರಮಾತ್ಮ